Hello students, continuing the discussion on the Indian National Movement, Bharatada Rashtriya Chalavali bagge vishaya kodta idvi. We had discussed about the moderates and extremist phase. Mandagamigalu moderates matte extremist teevragamigalu bagge vishayavannu nodidivage. 1920 rinda 1947 namma Rashtriya Chalavali ee bhagavannu Gandhi Yuga endu kariyalagutte. 1920 to 1947, this part is known as the Gandhi phase because Gandhiji dominated the national movement. This samayadalli avaru Gandhiji avara patra alle pradhanavagittu adakke adanna Gandhi Yuga antale hesarisalagide. So this mainly the part is a very lengthy part. Bahala vishayagalu bahala bartave, ghatanegalu bahala bartave, higagi ond svalpa ಇಲ್ಲಿ ವಿಶಾಲವಾಗಿದೆ ಈ ಭಾಗ. ಅದಕ್ಕೆ ಇದನ್ನ ಹಂತ ಹಂತವಾಗಿ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೀನಿ. 1920 to 1924 ಹಿಂಗ ನಾಲ್ಕು ಹಂತಗಳಲ್ಲಿ ಗಾಂಧಿ ಯುಗ ನಾವು ಅಧ್ಯಯನ ಮಾಡೋಣ. ಸೊ ದಟ್ ವಿ ಕ್ಯಾನ್ ಗೆಟ್ ಎ ಕ್ಲಿಯರ್ ಐಡಿಯಾ ಅಬೌಟ್ ವಾಟ್ ವಾಸ್ ದ ರೋಲ್ ಆಫ್ ಗಾಂಧಿ ಅಂಡ್ ಮೇನ್ಲಿ ದ ನ್ಯಾಷನಲ್ ಮೂವ್ಮೆಂಟ್ ಅಲಾಂಗ್ ವಿತ್ ಹಿಮ್ ಹೂ ವೆರ್ ದಿ ಅದರ್ ಇಂಪಾರ್ಟೆಂಟ್ personalities also we will come to know it. So 1920 we come across Congress handed over the leadership to Gandhiji. 1920 ralli Congress Gandhiji avare rashtriya chalavaliya nayakatvavanna needito. Karana idakke avara hinde nadesidanta chalavaliyalli yashasu. The previous Gandhian were here mainly the movements which are led here in India like Champaran, Kheda, Ahmedabad, we are all successful. So now the Congress thought that Gandhi is a person who can bring the success. Iga Congress nalli ondu vishwasa bandittu namage yashasu barbekandre Gandhi da netrutva avashyakate idage. Anedu Gandhi ji avara vidhana ido suktavagide ante heli avaru telidu Gandhi ji avarge netrutva kottaru 1920 ralli 1920 he was given the leadership. And we come across 1920 Nagpur session, Nagpur adivation dalli 1920 Nagpur adivation dalli where Vijay Raghavacharya was the president. Vijay Raghavacharya ade adhyaksharagiddaru. Idaralli the Congress accepted the method of Gandhi. Gandhi avara vidhanakke ee onda manyateyannu needitu. Avara chalavaliyannu Congress da mukhantara nadesalu nirdhara tegedukondittu. And the movement of Gandhi will be through the Congress. So that is how we find 1920 Gandhiji launched the non-cooperation movement. Gandhiji avara asahakara chalavaliyanna ille prarambhagolisidaru. The non-cooperation movement. Ide samayadalli Nagpur adivation innondu vishayakkagi nenpittukoli. Ille sumaru 800 kannada janaru bhagavahisiddaru. Raghavendra Kadamba avara netrutvadalli ಮತ್ತು ಅವರ ಬೇಡಿಕೆ ಒಂದು ಪ್ರಾಂತೀಯ ಕಾಂಗ್ರೆಸ್ ಸಮಿತಿ ಸ್ಥಾಪನೆಯಾಗಬೇಕು. ಇಲ್ಲಿ ಅವರಿಗೆ ಅನುಮತಿ ದೊರಕಿತು. ಕೆ ಪಿ ಸಿ ಸಿ ಸ್ಥಾಪನೆಯಾಗಿತ್ತು 1920. ಗದಗ ಅದರ ಮುಖ್ಯ ಆಡಳಿತ ಕಚೇರಿಯಾಗಿತ್ತು. ಗಂಗಾಧರರಾವ್ ದೇಶಪಾಂಡೆ ಅವರು ಅದರ ಪ್ರಥಮ ಅಧ್ಯಕ್ಷರಾಗಿದ್ದರು. ಸೊ ದೀಸ್ ಆರ್ ದ ಥಿಂಗ್ಸ್ ಟು ಬಿ ರಿಮೆಂಬರ್ಡ್. ದ ನಾಗ್ಪುರ್ ಸೆಷನ್ ರೋಲ್ ಔಟ್ ನಾನ್ ಕಾಪರೇಷನ್ ಮೂವ್ಮೆಂಟ್ ವಾಸ್ ಎಕ್ಸೆಪ್ಟೆಡ್ ಬಟ್ ಫ್ರಮ್ ಅನದರ್ ಪಾಯಿಂಟ್ ಆಫ್ ವ್ಯೂ ಇಟ್ ವಾಸ್ ನಿಯರ್ಲಿ 800 ಕನ್ನಡ delegates were there led by Raghavendra Kadamba and the demand was there for a Congress committee here coming the provincial committee leading to the establishment of a KPCC Karnataka Provincial Congress Committee with the Gadag as the headquarters. Gangadhar Rao Deshpande as its first president. So that's why Nagpur session is also important there. ಹಾಗೆ ಗಾಂಧೀಜಿ ಅವರಿಗೆ ಇದನ್ನ ಸಿಕ್ಕಿದ್ದು 1920 ಅಸಹಕಾರ ಚಳವಳಿ ಪ್ರಾರಂಭವಾಗಿತ್ತು. Before starting this movement, Gandhiji put three proposals to the British. ಈ ಚಳವಳಿ ಪ್ರಾರಂಭಕ್ಕಿಂತ ಪೂರ್ವದಲ್ಲಿ ಮೂರು ಬೇಡಿಕೆಗಳನ್ನು ಇಟ್ಟರು ಗಾಂಧೀಜಿಯವರು. ಒಂದು, ಜಲಿಯನ್ವಾಲಾ ಭಾಗದಲ್ಲಿ ಏನು ಹತ್ಯೆ ಆಗಿದ್ದಾರೆ ಅವರ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಬ್ರಿಟಿಷ್ ಸರ್ಕಾರ. ದ ಫಸ್ಟ್ ಒನ್ ವಾಸ್ ಕಾಂಪೆನ್ಸೇಷನ್ ಶುಡ್ ಬಿ ಗಿವನ್ ಟು ದ ಫ್ಯಾಮಿಲೀಸ್ ಆಫ್ ದ ಪರ್ಸನ್ಸ್ ಹೂ ವರ್ ಕಿಲ್ಡ್ ಇನ್ ಜಲಿಯನ್ವಾಲಾ ಬಾಗ್ ಬೈ ದ ಬ್ರಿಟಿಷ್ ಗವರ್ಮೆಂಟ್. ಸೆಕೆಂಡ್, ಮುಸ್ಲಿಂ ಲೀಗದ ಖಿಲಾಫತ್ ಪ್ರಕರಣವನ್ನು ಒಪ್ಪಿಕೊಳ್ಳಬೇಕು ಅಥವಾ ಖಿಲಾಫತ್ ಬೇಡಿಕೆಯನ್ನು ಒಪ್ಪಿಕೊಳ್ಳಬೇಕು. ದ ಸೆಕೆಂಡ್ ಒನ್ ವಾಸ್ ದಟ್ ದ ಬ್ರಿಟಿಷ್ ಮಸ್ಟ್ ಎಕ್ಸೆಪ್ಟ್ ದ ಮುಸ್ಲಿಂ ಲೀಗ್ ಡಿಮಾಂಡ್ ಆಫ್ ಖಿಲಾಫತ್.
And the third one was here, India should be granted Swaraj in a limited sense as it was taken by Tilaka Home Rule. Home Rule ಅಂತ ಏನು ಹೇಳ್ತೀವಿ ಅದೇ ಸ್ವರೂಪದಲ್ಲಿ ಗಾಂಧೀಜಿಯವರ ವಿಚಾರವಾಗಿತ್ತು ಸೆಲ್ಫ್ ರೂಲ್ ಸ್ಥಳೀಯ ಆಡಳಿತಾಧಿಕಾರ. ಹೀಗೆ ಮೂರು ಬೇಡಿಕೆಗಳಿಟ್ಟರು, ಆದರೆ ಬ್ರಿಟಿಷ್ ಸರ್ಕಾರ ಇದನ್ನು ನಿರಾಕರಿಸಿತು. ದ ಬ್ರಿಟಿಷರ್ಸ್ ರಿಜೆಕ್ಟೆಡ್ ದಿಸ್, ಹೆನ್ಸ್ ಗಾಂಧೀಜಿ ಲಾಂಚ್ ದ ನಾನ್ ಕೋಪರೇಷನ್. ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಪ್ರಾರಂಭ ಮಾಡಿತ್ತು. ಆ್ಯಂಡ್ ದ ನಾನ್ ಕೋಪರೇಷನ್ ಮೂಮೆಂಟ್ ಗೇನ್ ಅ ಲಾಟ್ ಆಫ್ ಸಕ್ಸಸ್. 1921 ಥ್ರೂ ಔಟ್ ಇಂಡಿಯಾ ಇಟ್ ವಾಸ್ ಸೆಲೆಬ್ರೇಟೆಡ್. 1921ರಲ್ಲಿ ಇಡೀ ಭಾರತದಲ್ಲಿ ಆ ಚಳವಳಿ ನಡೆದದ್ದು, ಅಸಹಕಾರ ಚಳವಳಿ. ಭಾರತೀಯರು ಈ ಸಮಯದಲ್ಲಿ ಯಾವುದೇ ರೀತಿಯಾಗಿ ಬ್ರಿಟಿಷರಿಗೆ ಸಹಕಾರ ನೀಡಬಾರದು. ನೋ ಸಪೋರ್ಟ್ ಶುಡ್ ಬಿ ಗಿವನ್ ಟು ಬ್ರಿಟಿಷ್, ನೋ ಕೋಆಪರೇಷನ್ ಆಫ್ ದ ಬ್ರಿಟಿಷ್. ದ ಬ್ರಿಟಿಷ್ ಕಲ್ಚರ್ ಶುಡ್ ಬಿ ಬೈಕಾಟೆಡ್. ಅವ್ರ ಸಂಸ್ಕೃತಿ ಬಹಿಷ್ಕರಿಸಬೇಕು, ಅವ್ರ ಬಟ್ಟೆ ಬಹಿಷ್ಕರಿಸಬೇಕು, ಕ್ಲೋತ್ಸ್ ಶುಡ್ ಬಿ ಬೈಕಾಟೆಡ್, ದ ಗೂಡ್ಸ್ ಶುಡ್ ಬಿ ಬೈಕಾಟೆಡ್, ಸರಕುಗಳನ್ನು ಬಹಿಷ್ಕರಿಸಬೇಕು. ಹಾಗೆ ಅವರ ಶಾಲೆ ಮಹಾವಿದ್ಯಾಲಯಗಳನ್ನು ಬಹಿಷ್ಕರಿಸಬೇಕು. ಕಾಲೇಜಸ್ ಆ್ಯಂಡ್ ಸ್ಕೂಲ್ ಶುಡ್ ಬಿ ಬೈಕಾಟೆಡ್. ದ ಲಾ ಕೋರ್ಟ್ಸ್ ಶುಡ್ ಬಿ ಬೈಕಾಟೆಡ್, ಮತ್ತು ನ್ಯಾಯಾಲಯಗಳನ್ನು ಬಹಿಷ್ಕರಿಸಬೇಕು. ಅಷ್ಟೇ ಅಲ್ಲ, ಅಲ್ಲೇ ಭಾರತದ ಈ ಒಂದು ಶಾಸನಾಂಗದಲ್ಲಿದ್ದಂಥ ಭಾರತೀಯರು ಕೂಡಲೇ ರಾಜೀನಾಮೆಯನ್ನು ಸಲ್ಲಿಸಬೇಕು. ದ ಇಂಡಿಯನ್ ಲೆಜಿಸ್ಲೇಟರ್ಸ್ ಇಮಿಡಿಯೇಟ್ಲಿ ಮಸ್ಟ್ ರಿಸೈನ್ ಫ್ರಮ್ ದ ಲೆಜಿಸ್ಲೇಚರ್. ಸೊ ನಾಟ್ ಇವನ್ ಇನ್ ದ ಅಡ್ಮಿನಿಸ್ಟ್ರೇಷನ್ ದ ಇಂಡಿಯನ್ ಕೋಆಪರೇಷನ್ ಶುಡ್ ಬಿ ದೇರ್ ಟು ಬ್ರಿಟಿಷ್, ನೋ ಕೋಆಪರೇಷನ್. ಸೊ ದಿಸ್ ವಾಸ್ ದ ಮೇನ್ಲಿ ದ ಥಿಂಗ್, ನೋ ಕೋಆಪರೇಷನ್ ಟು ದ ಬ್ರಿಟಿಷ್ ಇನ್ ಎನಿ ಫೀಲ್ಡ್. ಯಾವುದೇ ರೀತಿಯಲ್ಲಿ ಈ ಒಂದು ಸಹಕಾರ ನೀಡಬಾರದು. ಅದೇ ಸಮಯದಲ್ಲಿ ಯಾರು ಗಾಂಧಿ ಆಲ್ಸೋ ಪಾಪ್ಯುಲರೈಸ್ ಅಂತ ಖಾದಿ ಮೂಮೆಂಟ್, ಖಾದಿ ಚಳವಳಿಯನ್ನು ಕೂಡ ಖಚಿತಪಡಿಸಿದ್ದು, ಖಾದಿಯನ್ನು ಧರಿಸುವಂತ ಒಂದು ಪದ್ಧತಿಯನ್ನು ತಂದದ್ದು. ದ ಯೂಸ್ ಆಫ್ ದಿ ಖಾದಿ ವಾಸ್ ಮೇನ್ಲಿ ಮೇಡ್ ದ ಖಾದಿ ಮೂಮೆಂಟ್ ಯಾರು ಸ್ಟಾರ್ಟ್ ಆಗಿದೆ. ಸೊ ದಿಸ್ ವಾಸ್ ಎ ಥಿಂಗ್ ಆಫ್ ಮೇನ್ಲಿ ದ ಎ ಸಿಂಬಾಲಿಕ್ ಥಿಂಗ್ ದಟ್ ಖಾದಿ ಈಸ್ ಮೇನ್ಲಿ ಸ್ವದೇಶಿ. ಸೊ ಬೈಕಾಟಿಂಗ್ ದ ಬ್ರಿಟಿಷ್ ಕ್ಲೋತ್ಸ್, ಯೂಸ್ ಆಫ್ ದ ಖಾದಿ ಕ್ಲೋತ್ಸ್, ದಟ್ ವಾಸ್ ಮೇನ್ಲಿ ದ ಥಿಂಗ್ ಟು ಶೋ ದ್ಯಾಟ್ ಹಿಯರ್ ದ್ಯಾಟ್ ವಿ ಪರ್ಟಿಕ್ಯುಲರ್ಲಿ ಆರ್ ಅಗೇನ್ಸ್ಟ್ ದ ಬ್ರಿಟಿಷ್ ಕ್ಲೋತ್ಸ್, ಬ್ರಿಟಿಷ್ ಸರಕುಗಳು, ಬ್ರಿಟಿಷ್ ಬಟ್ಟೆಗಳನ್ನು ನಾವು ವಿರೋಧಿಯಾಗಿದ್ದೀವಿ ಅಂತೇಳಿ ತೋರಿಸುವುದಾಗಿತ್ತು. ಹೀಗೆ ಈ ರೀತಿಯಾಗಿ ಅಸಹಕಾರ ಚಳವಳಿ ಪ್ರಾರಂಭಗೊಂಡಿತ್ತು. ಬ್ರಿಟಿಷರ್ಸ್ ವೇರ್ ವೆರಿ ಯಾರ್ ಸಪ್ರೆಸಿವ್ ಟು ವರ್ಡ್ಸ್ ದಿಸ್. ಬ್ರಿಟಿಷರು ಅದನ್ನು ಉಗ್ರ ರೂಪದಲ್ಲಿ ಅಡಗಿಸಲು ಪ್ರಯತ್ನಿಸಿದರು. ದರ್ ವಾಸ್ ಲಾಟ್ ಆಫ್ ಸಪ್ರೇಷನ್ ಆಪರೇಷನ್ ಆ್ಯಂಡ್ ಮೇನ್ಲಿ ದ ಅರೆಸ್ಟ್ ವಾಸ್ ದೇರ್, ಇಂಪ್ರಿಸಾನ್ಮೆಂಟ್ ವಾಸ್ ದೇರ್, ಎಕ್ಸೈಲ್ ವಾಸ್ ದೇರ್. ಸೊ ಲಾಟ್ ಆಫ್ ಹಾರ್ಶ್ ಮೆಥಡ್ಸ್ ವೆರ್ ಯೂಸ್ಡ್ ಬೈ ಬ್ರಿಟಿಷರ್ಸ್ ಟು ಬ್ರಿಂಗ್ ಡೌನ್ ದಿಸ್ ಯರ್ ಮೂಮೆಂಟ್. ಇದನ್ನು ತಡೆಯಲು ಬ್ರಿಟಿಷರು ಉಗ್ರ ಕ್ರಮಗಳನ್ನು ವಹಿಸಿಕೊಂಡಿದ್ದರು. ಗಡಿಪಾರು ಶಿಕ್ಷೆ ವಿಧಿಸಿದರು, ಕಾರಾಗೃಹ ಶಿಕ್ಷೆ ವಿಧಿಸಿದರು, ಉಗ್ರವಾಗಿ ಲಾಠಿ ಪ್ರಹಾರಗಳನ್ನು, ಗುಂಡನ್ನು ಹಾರಿಸಲಾಯಿತು. ಇವೆಲ್ಲ ಆ ಚಳವಳಿಯನ್ನು ತಡೆಯಲಾಗಿತ್ತು. ಬಟ್ ಪೀಪಲ್ ವೆರ್ ವೆರಿ ಬೌಂಡೆಡ್ ಆ್ಯಂಡ್ ದೇ ಕ್ಯಾರಿಡ್ ಔಟ್ ಇಟ್ ಆನ್ ಎ ಲಾರ್ಜ್ ಸ್ಕೇಲ್. ಇಟ್ ವಾಸ್ ಕಾಲ್ಡ್ ಆಸ್ ಎ ಮಾಸ್ ಮೂಮೆಂಟ್, ಜನ ಆಂದೋಲನವಾಗಿತ್ತು ಆ ಅಸಹಕಾರ ಚಳವಳಿ. ಮತ್ತು ಇದೇ ಸಂದರ್ಭದಲ್ಲಿ ಮುಸ್ಲಿಂ ಲೀಗದ ನೇತೃತ್ವದಲ್ಲಿ ಅಲಿ ಸಹೋದರರು ಶೌಕತ್ ಅಲಿ ಮತ್ತು ಮೊಹಮ್ಮದ್ ಅಲಿ ಖಿಲಾಫತ್ ಆಂದೋಲನವನ್ನು ಕೂಡ ಪ್ರಾರಂಭಗೊಳಿಸಿದರು. ದ ಖಿಲಾಫತ್ ಮೂಮೆಂಟ್ ವಾಸ್ ಸ್ಟಾರ್ಟೆಡ್ ಬೈ ಶೌಕತ್ ಅಲಿ ಆ್ಯಂಡ್ ಮೊಹಮ್ಮದ್ ಅಲಿ ಸೈಮಿಲ್ಟೇನಿಯಸ್ಲಿ ವಿತ್ ನಾನ್ ಕೋಆಪರೇಷನ್. ಸೊ ಬೋತ್ ಆಫ್ ದೆಮ್ ವೆನ್ ಹ್ಯಾಂಡ್ ಟು ಹ್ಯಾಂಡ್, ಅದೇ ಏಕಕಾಲಕ್ಕೆ ನಡೆದಂಥ ಈ ಒಂದು ಚಳವಳಿ ಆಗಿತ್ತು. ಬಟ್ ವೆರಿ ಸೂನ್ ಡಿಫೈನ್ 1922 February 5, 1 ಯಾರ್ ವೈಲೆಂಟ್ ಇನ್ಸಿಡೆಂಟ್ ಟು ಪ್ಲೇಸ್. ಬಿಕಾಸ್ ಗಾಂಧೀಜಿ ಹ್ಯಾಡ್ ಟೋಲ್ಡ್ ದ ಮೂಮೆಂಟ್ ಶುಡ್ ಗೋ ಆನ್ ನಾನ್ ವೈಲೆನ್ಸ್, ಅಹಿಂಸಾ ಸಿದ್ಧಾಂತದ ಮೇಲೆ ನಡೀಬೇಕಂತ ಹೇಳಿದರು. ಆದರೆ ಫೆಬ್ರವರಿ ಈಗ 1922 ನಡೆದಂಥ ಒಂದು ಹಿಂಸಾತ್ಮಕ ಘಟನೆ, ನಡೆದಂಥ ಸ್ಥಳ ಚೌರಿ ಚೌರಾ ಆಗಿದೆ. ಆ್ಯಂಡ್ ಚೌರಿ ಚೌರಾದ ವೈಲೆಂಟ್ ಇನ್ಸಿಡೆಂಟ್ ಟು ಪ್ಲೇಸ್ ಆ್ಯಂಡ್ ದೇರ್ ವಿ ಫೈಂಡ್ 22 ಬ್ರಿಟಿಷ್ ಪೊಲೀಸ್ ವೆರ್ ಕಿಲ್ಡ್, ದೇ ವೆರ್ ಬರ್ನ್ ಅಲೈವ್ ಆ್ಯಂಡ್ ದೇ ವೆರ್ ಲಾಕ್ಡ್ ಅಪ್ ಇನ್ ಪೊಲೀಸ್ ಸ್ಟೇಷನ್ ಆ್ಯಂಡ್ ಬರ್ನ್ ಅಲೈವ್. 22 ಪೊಲೀಸರನ್ನು ಪೊಲೀಸ್ ಠಾಣೆಯಲ್ಲಿ ಬಂಧಿಸಿ ಅವರನ್ನು ಸುಡಲಾಗಿತ್ತು. ಈ ಒಂದು ಹಿಂಸಾತ್ಮಕ ಪ್ರಕರಣದಿಂದ ಗಾಂಧೀಜಿಯವರು ಕೂಡಲೇ ಚಳವಳಿಯನ್ನು ನಡೆಸಿದರು. ವಿತ್ ದಿಸ್ ನಾನ್ ವೈಲೆಂಟ್ ಹಿಯರ್ ದ ವೈಲೆಂಟ್ ಮೂಮೆಂಟ್, ಗಾಂಧೀಜಿ ಸ್ಟಾಪ್ಡ್ ದ ಹಿಯರ್ ದಿ ನಾನ್ ಕೋಆಪರೇಷನ್ ಮೂಮೆಂಟ್. ಬಿಕಾಸ್ ದ ವೈಲೆಂಟ್ ಇನ್ಸಿಡೆಂಟ್ ವಾಸ್ ಅಗೇನ್ಸ್ಟ್ ದ ಪ್ರಿನ್ಸಿಪಲ್ಸ್ ಆಫ್ ಗಾಂಧೀಜಿ. ಗಾಂಧೀಜಿಯವರ ತತ್ವದ ವಿರುದ್ಧವಾಗಿತ್ತು ಹಿಂಸೆ. ಅವರು ಅಹಿಂಸಾವಾದಿಯಾಗಿದ್ದರು. ಹಿಂಸಾತ್ಮಕ ಘಟನೆಯಿಂದ ಅದನ್ನು ತಡೆಯಬೇಕಾಯಿತು. ಅಸಹಕಾರ ಚಳವಳಿಯನ್ನು ಕೂಡಲೇ ಈ ಒಂದು ನಿಲ್ಲಿಸಿದರು. ಸೊ ಇಮಿಡಿಯೇಟ್ಲಿ ಇಟ್ ವಾಸ್ ಸ್ಟಾಪ್ಡ್. ಸೊ ನಾವು ಇಮಿಡಿಯೇಟ್ಲಿ ಸ್ಟಾಪೇಜ್ ಆಫ್ ದಿಸ್, ವಾಟ್ ವಾಸ್ ದ ರಿಯಾಕ್ಷನ್, ಹಾಗಾದರೆ ಪ್ರತಿಕ್ರಿಯೆ ಹೇಗೆ ಬಂತು? ಕಾಂಗ್ರೆಸ್ನಲ್ಲಿ ಕೆಲವರಿಗೆ ಇದು ಸಹನೆ ಆಗಲಿಲ್ಲ. ದ ಸಮ್ ಪೀಪಲ್ ಡಿಡ್ ನಾಟ್ ಟಾಲರೇಟ್ ಇಟ್. ಸೊ
they particularly decided to leave Gandhian principle and adopt a different method and continue their education. ಕೆಲವರು ಗಾಂಧಿ ವಿಚಾರವನ್ನು ಬಿಟ್ಟು ಬೇರೆ ವಿಧಾನದ ಮೂಲಕ ಹೋರಾಟವನ್ನು ಮುಂದುವರಿಸಲು ನಿರ್ಧರಿಸಿದರು. ಅದಕ್ಕೆ ನಾವು ನೋಡ್ತೇವೆ ಕಾಂಗ್ರೆಸ್ನಲ್ಲಿ ಪ್ರೋ ಚೇಂಜರ್ಸ್ ನೋ ಚೇಂಜರ್ಸ್ ಅಂತ ಹೇಳಿ ಎರಡು ಗುಂಪುಗಳ ಬಂದವು. ಪ್ರೋ ಚೇಂಜರ್ಸ್ ಅಂದರೆ ಬದಲಾವಣೆ ಬಯಸಿದ ಗುಂಪು, ನೋ ಚೇಂಜರ್ಸ್ ಅಂದರೆ ಬದಲಾವಣೆ ಬಯಸದ ಗುಂಪು. ಪ್ರೋ ಚೇಂಜರ್ಸ್ ದೇ ವಾಂಟೆಡ್ ಟು ಲೀವ್ ಗಾಂಧಿ ಪ್ರಿನ್ಸಿಪಲ್ಸ್ ಆ್ಯಂಡ್ ಅಡಾಪ್ಟ್ ಎ ನ್ಯೂ ಪಾಲಿಸಿ ಆರ್ ಎ ನ್ಯೂ ಮೆಥಡ್ ಲೈಕ್ ದ ಲೀಡರ್ಸ್ ಚಿತ್ತರಂಜನ್ ದಾಸ್ ಮೋತಿಲಾಲ್ ನೆಹರು ವೇರ್ ದ ಪ್ರೋ ಚೇಂಜರ್ಸ್ ಲೀಡರ್ಸ್. ಬದಲಾವಣೆ ಬಯಸಿದ ಗುಂಪಿನ ನಾಯಕರಂದರೆ ಚಿತ್ತರಂಜನ್ ದಾಸ್ ಮತ್ತು ಅಲ್ಲಿ ಮೋತಿಲಾಲ್ ನೆಹರು ಅವರಾಗಿದ್ದರು. ಚಿತ್ತರಂಜನ್ ದಾಸ್ ಇಸ್ ಕಾಲ್ಡ್ ಆಸ್ ಎ ದೇಶಬಂಧು, ದೇಶಬಂಧು ಅಂತ ಹೇಳಿ ಕರೀತಾರೆ. 1922ರ ಗಯಾ ಅಧಿವೇಶನದ ಅಧ್ಯಕ್ಷರಾಗಿದ್ದರು ಸಿ ಆರ್ ದಾಸ್ ಅವರು, ಚಿತ್ತರಂಜನ್ ದಾಸ್. ಆಗ ಅವರು ಒಂದು ಘೋಷಣೆ ಮಾಡ್ತಾರೆ, ಒಂದು ಹೊಸ ಪಕ್ಷವನ್ನು ಕಟ್ಟಲು ಆ್ಯಂಡ್ ಟು ಕಂಟಿನ್ಯೂ ದ ಏರ್ ನ್ಯಾಷನಲ್ ಮೂವ್ಮೆಂಟ್, ರಾಷ್ಟ್ರೀಯ ಚಳವಳಿಯನ್ನು ಮುಂದುವರಿಸುವುದು. ಅಲ್ಲೇ ಒಂದು ಹೊಸ ಪಕ್ಷವನ್ನು ಕಟ್ಟುವುದಾಗಿತ್ತು. ಆ್ಯಂಡ್ January 1, 1923 ದ ಸ್ವರಾಜ್ ಪಾರ್ಟಿ ವಾಸ್ ಎಸ್ಟಾಬ್ಲಿಷ್ಡ್ ಬೈ ಸಿ ಆರ್ ದಾಸ್ ಆ್ಯಂಡ್ ಮೋತಿಲಾಲ್ ನೆಹರು. ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು ಸ್ವರಾಜ್ ಪಕ್ಷವನ್ನು ಈ ಒಂದು ಸ್ಥಾಪನೆ ಮಾಡಿದ್ದು, ವಿಚ್ ಮೇನ್ಲಿ ಕಂಟಿನ್ಯೂ ಇಯರ್ ದ ಮೂಮೆಂಟ್. ಸೊ ಇಟ್ ವಾಸ್ ನಾಟ್ ಫಾಲೋಯಿಂಗ್ ದ ಪ್ರಿನ್ಸಿಪಲ್ಸ್ ಆಫ್ ಗಾಂಧಿ, ಗಾಂಧಿ ವಿಚಾರ ಇರಲಿಲ್ಲ. ವಾಟ್ ವಾಸ್ ಇಟ್ಸ್ ದ ಮೇನ್ಲಿ ಮೆಥಡ್? ರಿಎಂಟ್ರಿ ಆಫ್ ದ ಲೆಜಿಸ್ಲೇಚರ್ ಕ್ರಿಯೇಟ್ ಹರ್ಡಲ್ಸ್ ಟು ದ ಬ್ರಿಟಿಷ್. ಶಾಸನ ಸಭೆಗಳನ್ನು ಮರುಪ್ರವೇಶನ ಮಾಡಿ ಬ್ರಿಟಿಷರಿಗೆ ಆಡಳಿತದಲ್ಲಿ ತೊಂದರೆ ಮಾಡುವುದು, ನಮ್ಮ ಬೇಡಿಕೆಗಳನ್ನು ಪೂರೈಸಿಕೊಳ್ಳುವುದು. ಆ್ಯಂಡ್ ಟು ಕಾನ್ಸಂಟ್ರೇಟ್ ಆನ್ ದ ಎಕನಾಮಿಕ್ ಡೆವಲಪ್ಮೆಂಟ್ ಆಫ್ ಇಂಡಿಯಾ, ಭಾರತದ ಆರ್ಥಿಕ ಸ್ಥಿತಿಯ ಕಡೆ ಈ ಒಂದು ಗಮನ ಹರಿಸುವುದು, ಅಭಿವೃದ್ಧಿ ತರಲು ಪ್ರಯತ್ನಿಸುವುದು. ಹಾಗೆ ಇವರದ್ದು ಒಂದು ಮುಖ್ಯವಾದಂತಹ ಒಂದು ಸಾಧನೆ ಅಂದರೆ ಏಕಕಾಲಕ್ಕೆ ಆ್ಯಂಡ್ ಸೈಮಲ್ಟೇನಿಯಸ್ಲಿ ದ ICS ಎಕ್ಸಾಮಿನೇಷನ್ ಸ್ಟಾರ್ಟೆಡ್ ಬಿಟ್ವೀನ್ ಇಂಡಿಯಾ ಆ್ಯಂಡ್ ಇಂಗ್ಲೆಂಡ್. ಇಂಗ್ಲೆಂಡ್ ಮತ್ತು ಇಂಡಿಯಾದಲ್ಲಿ ಏಕಕಾಲಕ್ಕೆ ICS ಪರೀಕ್ಷೆಯನ್ನು ಇಲ್ಲೇ ಪ್ರಾರಂಭವಾಗಿದ್ದು 1923. ಅದು ಸ್ವರಾಜ್ ಪಕ್ಷದ ಒಂದು ಸಾಧನೆ ಅಂತ ಹೇಳ್ತಾರೆ. ಇಟ್ ಈಸ್ ದ ವಿಕ್ಟ್ರಿ ಆಫ್ ದಿ ಸ್ವರಾಜ್ ಪಾರ್ಟಿ ದೇ. ಸೊ ದಿಸ್ ವಾಸ್ ಹೌ ದ ರಿಯಾಕ್ಷನ್ ಕೇಮ್. ಬಟ್ ದರ್ ವೇರ್ ಮೆನಿ ಫಾಲೋವರ್ಸ್ ಆಫ್ ಗಾಂಧಿ ಹೂ ವೇರ್ ಕಾಲ್ಡ್ ಆಸ್ ನೋ ಚೇಂಜಸ್. ಅವರ ಬದಲಾವಣೆ ಬಯಸಿಲ್ಲ, ಗಾಂಧಿ ವಿಚಾರವಾಗಿ ಅವರು ಮುಂದೆ ಬರೆದದ್ದು. 1924 ಕಾಂಗ್ರೆಸ್ನ ಬೆಳಗಾವ್ ಅಧಿವೇಶನ ಏನು ನಡೆಯಿತು, ಬೆಳಗಾವ್ ಸೆಷನ್, ಇಟ್ ವಾಸ್ ಆನ್ ದ ರಿಕ್ವೆಸ್ಟ್ ಆಫ್ ನೋ ಚೇಂಜಸ್. ಗಾಂಧೀಜಿ ವಾಸ್ ದ ಪ್ರೆಸಿಡೆಂಟ್. 1924ರಲ್ಲಿ ಗಾಂಧೀಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆದದ್ದು ಈ ಬೆಳಗಾವ್ ಅಧಿವೇಶನ. ಸೊ ದ್ಯಾಟ್ ವಾಸ್ ದ 1924 ಬೆಳಗಾವ್ ಸೆಷನ್ ಟು ಪ್ಲೇಸ್ ವೇರ್ ಗಾಂಧಿ ವಾಸ್ ದ ಪ್ರೆಸಿಡೆಂಟ್ ದೇರ್. ದಿಸ್ ಇಸ್ ದ ಓನ್ಲಿ ಕಾಂಗ್ರೆಸ್ ಸೆಷನ್ ವೇರ್ ಗಾಂಧಿ ವಾಸ್ ದ ಪ್ರೆಸಿಡೆಂಟ್ ದೇರ್. ದೆನ್ ಹಿಯರ್ ದ್ಯಾಟ್ ವಾಸ್ ಮೇನ್ಲಿ ದೇ ಫಾಲೋಡ್ ದಿ ಗಾಂಧಿಯನ್ ಪ್ರಿನ್ಸಿಪಲ್ಸ್, ನೋ ಚೇಂಜಸ್. ಬದಲಾವಣೆ ಬಯಸದ ಗುಂಪು ಗಾಂಧಿ ವಿಚಾರವನ್ನೇ ಮುಂದುವರಿಸಿತು. ಹಾಗೆ ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ ಒಂದಾಗಿದ್ದವು ಲಖನೌ ಒಪ್ಪಂದದಲ್ಲಿ 1916. ಆದರೆ ಈಗ ಕೂಡ ನಾವು ನೋಡ್ತೀವಿ ಗಾಂಧೀಜಿ ಅವರು ಈ ಚಳವಳಿ ನಿಲ್ಲಿಸಿದ್ದಕ್ಕಾಗಿ ಇಮಿಡಿಯೇಟ್ಲಿ ಗಾಂಧಿ ಸ್ಟಾಪ್ ದಿಸ್ ಮೂಮೆಂಟ್. ದ ಮುಸ್ಲಿಂ ಲೀಗ್ ವಾಸ್ ವೆರಿ ಡಿಸಪಾಯಿಂಟೆಡ್. ಇಟ್ ಹ್ಯಾಡ್ ಜಾಯಿಂಟ್ ಹ್ಯಾಂಡ್ಸ್ ವಿತ್ ದ ಕಾಂಗ್ರೆಸ್ ಇನ್ 1916 ಟು ಮೇನ್ಲಿ ರಿಸಾಲ್ವ್ ದ ಪ್ರಾಬ್ಲಮ್ ಆಫ್ ದ ಖಲೀಫ್ ಇಶ್ಯೂ. ಖಲೀಫರ ಪ್ರಕರಣದಲ್ಲಿ ಕಾಂಗ್ರೆಸ್ ಕೂಡ ಕೈ ಜೋಡಿಸಿತ್ತು 1916ರಲ್ಲಿ ಮುಸ್ಲಿಂ ಲೀಗ್. ಆದರೆ ಈಗ ಅವರಿಗೆ ಈ ಚಳವಳಿ ಏಕಾಏಕಿ ನಿಲ್ಲಿಸಿದ್ದು ಅವರಿಗೆ ಬೇಸರವಾಯಿತು. ಇಮಿಡಿಯೇಟ್ಲಿ ಇಟ್ ವಾಸ್ ಡಿಸಪಾಯಿಂಟೆಡ್. ಆ್ಯಂಡ್ ಆಲ್ಸೋ ವಿ ಫೈನ್ ಮುಸ್ಲಿಂ ಲೀಗ್ ಮೂವ್ಡ್ ಅವೇ ಫ್ರಾಮ್ ದ ಕಾಂಗ್ರೆಸ್ ರಿಲೇಷನ್. ಕಾಂಗ್ರೆಸ್ನ ಕೂಡ ಏನು ಸಂಬಂಧ ಇತ್ತು, ಅದರಿಂದ ದೂರ ಸರಿದುಕೊಂಡಿತ್ತು ಮುಸ್ಲಿಂ ಲೀಗ್. ಆ್ಯಂಡ್ ಮುಸ್ಲಿಂ ಲೀಗ್ ಒನ್ಸ್ ಅಗೇನ್ ಇನ್ಕ್ಲೈನ್ಡ್ ಟುವರ್ಡ್ಸ್ ದ ಬ್ರಿಟಿಷ್, ಬ್ರಿಟಿಷರ ಕಡೆ ಒಂದು ತೋರಿಸಿದ. ಆ್ಯಂಡ್ ಆಲ್ಸೋ ದ ಖಿಲಾಫತ್ ಇಶ್ಯೂ ಕೇಮ್ ಟು ಎನ್ ಎಂಡ್ ಬಿಕಾಸ್ ಇನ್ ಟರ್ಕಿ ಇಟ್ಸ್ ದ ಖಲೀಫ್ ರೂಲ್ ವಾಸ್ ಅಬಾಲಿಶ್ಡ್ ಆ್ಯಂಡ್ ದ ನ್ಯೂ ಲೀಡರ್ ಡಿಕ್ಟೇಟರ್ ಆಫ್ ಮಾಡರ್ನ್ ಟರ್ಕಿ ಮುಸ್ತಫಾ ಕಮಾಲ್ ಪಾಷಾ ವಾಸ್ ಹಿಯರ್ ಇನ್ ದ ಪವರ್. ಅಲ್ಲಿ ಆಧುನಿಕ ಯುಗ ಪ್ರಾರಂಭವಾಯಿತು. ಟರ್ಕಿಯಲ್ಲಿ ಖಲೀಫನ ಆಳ್ವಿಕೆ ರದ್ದವಾಯಿತು. ಹೊಸ ನಾಯಕ ಬಂದದ್ದು, ಅವನನ್ನು ಆಧುನಿಕ ಟರ್ಕಿನ ಇದೆ ಆಧುನಿಕ ಟರ್ಕಿಯ ಶಿಲ್ಪಿ ಅಂತ ಹೇಳಿ ಕರೆದಿದ್ದಾರೆ ಮುಸ್ತಫಾ ಕಮಾಲ್ ಪಾಷಾ. ಅದಕ್ಕೆ ಭಾರತದಲ್ಲಿ ಕೂಡ ಮುಸ್ಲಿಂ ಲೀಗ್ ಖಿಲಾಫ ಪ್ರಕರಣವನ್ನು ಬಿಟ್ಟದ್ದು, ಮತ್ತೆ ಬ್ರಿಟಿಷರ ಕಡೆ ಮುಸ್ಲಿಂ ಲೀಗ್ ಒಲವು ತೋರಿಸಿತು, ಕಾಂಗ್ರೆಸ್ನಿಂದ ದೂರ ಸರಿದುಕೊಂಡಿತು. ಸೊ ಕಾಂಗ್ರೆಸ್ ಪರ್ಟಿಕ್ಯುಲರ್ಲಿ ಯು ಆರ್ ಮೂವ್ಡ್ ಅವೇ ಫ್ರಾಮ್ ದ ಮೇನ್ಲಿ ಮುಸ್ಲಿಂ ಲೀಗ್ ಮೂವ್ಡ್ ಅವೇ ಫ್ರಾಮ್ ದ ಕಾಂಗ್ರೆಸ್. ಸೊ ದಿಸ್ ಹ್ಯಾಪನ್ ಇನ್ 1920 to 1924. ಆ್ಯಂಡ್ ದ ಸೇಮ್ 1924 ಆಲ್ಸೋ ವಿ ನೋಟಿಸ್ ದ ರಿವೈವಲ್ ಆಫ್ ದಿ ರೆವಲ್ಯೂಷನರಿ ಆಕ್ಟಿವಿಟೀಸ್. ಕ್ರಾಂತಿಕಾರಿ ಚಟುವಟಿಕೆಗಳು ಮತ್ತೆ ಪ್ರಾರಂಭವಾದವು 1924ರಲ್ಲಿ. 1924 ವಾಸ್ ದಿ ಎಸ್ಟಾಬ್ಲಿಷ್ಮೆಂಟ್ ಆಫ್ ದಿ ಎಚ್ ಆರ್ ಎ,
Hindustan Republic Association was established at Kanpur 1924 by Ram Prasad Bismil. Ram Prasad Bismil avaru sthapane madidu Hindustan Ganatantra Sangha. So which was a revolutionary activity. Kanpur dalli sthapane agiddu Ram Prasad Bismil avara netrutvadalli. And they revived once again the revolutionary activities. Gandhi netrutvadalli iddaga avaru kuda tamma chatuvatikegalannu nilisiddaru krantikarigalu yakandre ಗಾಂಧಿಯಲ್ಲಿ ಅಷ್ಟೊಂದು ವಿಶ್ವಾಸ ನಂಬಿಕೆ ಇತ್ತು ಆದರೆ ಕೂಡಲೇ ಅವರ ಚಳವಳಿ ನಿಲ್ಲಿಸಿದ್ರು ಇವರಿಗೆ ಕೂಡ ಅಸಮಾಧಾನವಾಯಿತು ಮತ್ತೆ ಕ್ರಾಂತಿಕಾರಿ ಚಳವಳಿಗಳು ಪ್ರಾರಂಭವಾದವು ಒನ್ಸ್ ಅಗೇನ್ ದ ರೆವಲ್ಯೂಷನರಿ ಆಕ್ಟಿವಿಟಿ ಸ್ಟಾರ್ಟೆಡ್ ಹಿಯರ್ ಅಂಡರ್ ದಿಸ್ ಮೇನ್ಲಿ ದ ಆರ್ಗನೈಸೇಷನ್ ಎಚ್ ಆರ್ ಎ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಸೊ ದಿಸ್ ವಾಸ್ ಫ್ರಮ್ 1920 to 1924 ಸೊ ಹೌ ವಾಸ್ ದ ಮೇನ್ಲಿ ದ ಗಾಂಧಿ ಫೇಸ್ ಇನ್ ದಿಸ್ After 1925 to 1930, here, how was the national movement? Here, we will be discussing which are the important events and how Gandhiji re-entered the national movement. Mathe Gandhiji avaru puna hege rashtriya chalavaliyanna pravesha madidru. Asahakara chalavaliyanna nilisi avaru nayakatvavanna bittidru. Adre mathe 1930 ralli navu nodi Gandhiji avaru maru nayakatvavanna vahisikondru. Adu yava riti andre adanna ಈ ಎರಡನೇ ಹಂತದಲ್ಲಿ ನೋಡ್ತೀವಿ 1925 to 1930 ವಿ ವಿಲ್ ಡಿಸ್ಕಸ್ ದಟ್ ಆಸ್ಪೆಕ್ಟ್ ಸೊ ದಿಸ್ ವಿ ವಿಲ್ ಕಂಟಿನ್ಯೂ ಇನ್ ದ ನೆಕ್ಸ್ಟ್ ಕ್ಲಾಸ್ ಥ್ಯಾಂಕ್ ಯು